ಕನ್ನಡ ಪದಗಳ ಅರ್ಥ ಅಥವಾ ಸಮಾನಾರ್ಥಕ ಪದಗಳು. 1. ಅರಿವು. ಅರಿವು ಎಂದರೆ ತಿಳುವಳಿಕೆ, ಜ್ಞಾನ. 2. ಗರ್ವ. ಗರ್ವ ಎಂದರೆ ಸೊಕ್ಕು ಅಥವಾ ಅಹಂಕಾರ. 3. ದ್ರವ್ಯ. ದ್ರವ್ಯ ಅಂತ ಹೇಳಿದರೆ ಐಶ್ವರ್ಯ ಅಥವಾ ಸಂಪತ್ತು. 4. ಸಜಾ. ಸಜಾ ಅಂದರೆ ಶಿಕ್ಷೆ, ಪನಿಷ್ಮೆಂಟ್. 5. ಮಹಿಮೆ. ಮಹಿಮೆ ಅಂದರೆ ಇಂಪಾರ್ಟೆನ್ಸ್, ಹಿರಿಮೆ, ಮಹತ್ವ. 6. ತಾಪ. ತಾಪ ಅಂದರೆ ಬಿಸಿ. 7. ಪರಿ. ಪರಿ ಅಂದರೆ ರೀತಿ, ಕ್ರಮ. 8. ಹಳಿ. ಹಳಿ ಅಂದರೆ ನಿಂದಿಸು, ದೂಷಿಸು. 9. ಹಾನಿ. ಹಾನಿ ಅಂದರೆ ಕೇಡು, ನಾಶ ಅಥವಾ ನಷ್ಟ. 10. ಹುಸಿ. ಹುಸಿ ಅಂದರೆ ಸುಳ್ಳು ಅಥವಾ ಅಸತ್ಯ. 11. ಇಳೆ. ಇಳೆ ಅಂದರೆ ಭೂಮಿ, ಧರೆ. 12. ರವಿ. ರವಿ ಅಂದರೆ ಭಾನು, ಸೂರ್ಯ. 13. ಪೋಷಕ. ಪೋಷಕ ಅಂದರೆ ಸಲಹುವಾತ, ಪಾಲಕ. 14. ಅನಿವಾರ್ಯ. ಅನಿವಾರ್ಯ ಅಂದರೆ ಅತ್ಯಗತ್ಯ. 15. ಹೊಗಳು. ಹೊಗಳು ಅಂದರೆ ಕೊಂಡಾಡು, ಬಣ್ಣಿಸು. 16. ತೆಗಳು. ತೆಗಳು ಅಂದರೆ ಹೀಯಾಳಿಸು, ನಿಂದಿಸು. 17. ಊಡು. ಊಡು ಅಂದರೆ ಉಣಿಸು, ತಿನ್ನಿಸು. 18. ಕರ್ತವ್ಯ. ಕರ್ತವ್ಯ ಅಂದರೆ ಕೆಲಸ, ಜವಾಬ್ದಾರಿ. 19. ಬಿರು. ಬಿರು ಅಂದರೆ ರಭಸ, ಬಿರುಸು. 20. ಸಂಭ್ರಮ. ಸಂಭ್ರಮ ಅಂದರೆ ಉತ್ಸಾಹ, ಸಡಗರ. 21. ವರುಣ. ವರುಣ ಅಂದರೆ ಮಳೆ ದೇವತೆ. 22. ವರ್ಣ. ವರ್ಣ ಅಂದರೆ ಬಣ್ಣ ಅಥವಾ ಅಕ್ಷರ, ಬಣ್ಣ, ಅಕ್ಷರ. 23. ಕೃತಜ್ಞತೆ. ಕೃತಜ್ಞತೆ ಅಂದರೆ ಉಪಕಾರ ಸ್ಮರಣೆ ಇರುವ. 24. ವಂದಿಸು, ನಮಸ್ಕರಿಸು. 25. ಅರ್ಥಿ, ಬೇಡುವವರು. 26. ಪವನ, ಗಾಳಿ ಅಥವಾ ವಾಯು. 27. ಪಾವನ. ಪಾವನ ಅಂದರೆ ಪವಿತ್ರ. 28. ಎಲ್ಲರೂ ಅಂದರೆ ಸರ್ವರು. 29. ಆಡು ಅಂದರೆ ಆಟ ಅಂತ ಹೇಳಿ ಒಂದು ಅರ್ಥ ಬರುತ್ತೆ. ಇನ್ನೊಂದು ಅರ್ಥ ಮೇಕೆ. ಮೇಕೆಗೂ ನಾವು ಆಡು ಅಂತ ಹೇಳಿ ಕರಿತೀವಿ. 30. ಭಿನ್ನಹ. ಭಿನ್ನಹ ಅಂದರೆ ವಿಜ್ಞಾಪನೆ, ಪ್ರಾರ್ಥನೆ. 31. ಕುವರ. ಕುವರ ಅಂದರೆ ಮಗ, ಪುತ್ರ, ಸುತ.
32 ಮಂದಿರ. ಮಂದಿರ ಅಂದರೆ ದೇವಾಲಯ, ಗುಡಿ ಅಂತ ಹೇಳಿ ಅರ್ಥ ಬರುತ್ತೆ. 33 ಕವನ. ಕವನ ಅಂತ ಹೇಳಿದರೆ ಪದ್ಯ, ಹಾಡು. 34ನೇದು ಪುಷ್ಪ. ಪುಷ್ಪ ಅಂದರೆ ಹೂವು, ಕುಸುಮ. 35 ಹುಟ್ಟು. ಹುಟ್ಟು ಅಂದರೆ ಜನಿಸು, ಜನ್ಮ ತಾಳು ಅಂತ ಹೇಳಿ ಅರ್ಥ ಬರುತ್ತೆ. ಧನ್ಯವಾದಗಳು.